아이고 ಲೋಕಸಭಾ ಚುನಾವಣೆಯ ಮತದಾನ ಭರದಿಂದ ಸಾಗ್ತಾ ಇದೆ. ಬಿಗ್ ಬಾಸ್ ಖ್ಯಾತಿಯ ನಮ್ರತಾ ಗೌಡರು ಈಗಷ್ಟೇ ವೋಟಿಂಗ್ ಮಾಡಿದ್ದಾರೆ, ಈಗ ನಮ್ಮ ಜೊತೆಲಿದ್ದಾರೆ, ನಾವು ಮಾತಾಡಿಸ್ತೀನಿ. ಹಾಂ ಮೇಡಮ್, ಮತದಾನ ಪ್ರತಿಯೊಬ್ಬರ ಹಕ್ಕು, ನಿಮ್ಮ ಹಕ್ಕನ್ನು ಈಗ ಚಲಾಯಿಸಿದ್ದೀರಾ, ಹೇಗೆ ಫೀಲ್ ಆಗ್ತಾ ಇದೆ? ತುಂಬ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ, ಬಿಕಾಸ್ ಇಟ್ಸ್ ಆರ್ ರೈಟ್ ಅಂತ. ಆ್ಯಂಡ್ ಈ ಕೆಲಸಕ್ಕೋಸ್ಕರ ಆಬ್ವಿಯಸ್ಲಿ ಎಲ್ಲರೂ ಕೂಡ ಅವ್ರು ಏನೇನು ಕೆಲಸಗಳಿತ್ತೋ ಎಲ್ಲನೂ ಕ್ಯಾನ್ಸಲ್ ಮಾಡಿಕೊಂಡು ಬಂದು ವೋಟ್ ಹಾಕ್ತಿದ್ದಾರೆ. ನಾನು ಕೂಡ ಅಷ್ಟೇ, ಬೇರೆ ಕೆಲಸಗಳನ್ನೆಲ್ಲ ಏನಂತಾರೆ ಹಾಲ್ಟಲ್ಲಿಟ್ಟು ಇಲ್ಲಿ ಬಂದು ವೋಟ್ ಹಾಕಿದ್ದೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಜೊತೆ ಬಂದು ಹಾಕಿದ್ದೀನಿ. ಎಲ್ಲರೂ ಕರ್ಕೊಂಡು ಬಂದು ಫೋರ್ಸ್ ಮಾಡಿ ನನಗೂ ಗೊತ್ತಿರೋರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ ವೋಟ್ ಮಾಡಿ ಅಂತ. ಸೊ ಖುಷಿ ಆಗ್ತದೆ. ವೋಟ್ ಮಾಡಿದ್ದೀರಾ, ಸೊ ಹಾಗಾಗಿ ನಿಮಗೆ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ ಗೌರ್ಮೆಂಟ್ ಮೇಲೆ, ಬಿಕಾಸ್ ನೀವು ಕೇಳ್ಬೋದು, ವೋಟ್ ಹಾಕಿದರೆ ನಿಮ್ಮ ರೈಟ್ಸ್ನ ಕೇಳ್ಬೋದು. ಯಾವ ರೀತಿಯ ಒಂದು ಗೌರ್ಮೆಂಟ್ ಅಥವಾ ಯಾವ ರೀತಿಯ ಒಂದು ಆಡಳಿತನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಮಗೆ ಏನಂತಾರೆ ಯಂಗ್ಸ್ಟರ್ಸ್ಗೆ ಅಷ್ಟೇನು ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ. ಸ್ವಲ್ಪ ಸ್ಮೂತಾಗಿ ನಡ್ಕೊಂಡು ಹೋಗಬೇಕು ಎಲ್ಲ ಅಂತ ಅದೊಂದೇ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಬಟ್ ನನ್ನ ಪ್ರಕಾರ ಲಾಟ್ ಆಫ್ ಯಂಗ್ಸ್ಟರ್ಸ್ ಬರಬೇಕು ಅನ್ನೋದೊಂದಿದೆ. ಅಂದರೆ ಯೂತ್ ಲೀಡರ್ಸ್ ಬಂದು ಅವರು ನಮ್ಮಗಳ ಎಕ್ಸ್ಪೆಕ್ಟೇಷನ್ನ ಹಾಗೆ ಎಲ್ಲರೂ ಅರ್ಥ ಮಾಡಿಕೊಂಡು ಒಂಥರ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಒಂದು ಇನಿಷಿಯೇಟಿವ್ನ ಅವರು ಅಳವಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಅದಷ್ಟೇ ಎಕ್ಸ್ಪೆಕ್ಟೇಷನ್ಸ್ ಇರೋದು, ಬೇರೆ ಏನೂ ಇಲ್ಲ. ವೋಟಿಂಗ್ ಅಂತ ಹೇಳಿದ್ರೆ ತುಂಬ ಸಂದರ್ಭದಲ್ಲಿ ಒಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡುವಂಥ ಒಂದು ಜನ ಕೂಡ ಇದ್ದಾರೆ. ಸೊ ನಿಮಗೇನಾದರೂ ಫಸ್ಟ್ ವೋಟಿಂಗ್ ಹಾಕಿದ ಟೈಮ್ನ ನೆನಪಿದೆಯಾ ಏನಾದರೂ? ನಂದರೆ 18 ವರ್ಷ ಆದಮೇಲೆ ಫಸ್ಟ್ ವೋಟಿಂಗ್. ಯಾವಾಗ ಫಸ್ಟ್ ವೋಟಿಂಗು ಐ ಡೋಂಟ್ ರಿಮೆಂಬರ್ ದ ಇದು ಕರೆಕ್ಟಾಗಿ. ಬಟ್ ಫಸ್ಟ್ ವೋಟ್ ಮಾಡಬೇಕಾದ್ರೆ ತುಂಬಾ ನರ್ವಸ್ ಆಗಿದ್ದೆ. ಪೇರೆಂಟ್ಸ್ ಜೊತೆ ಬಂದು ಹೆಂಗಾಗಬೇಕು ಏನು ಮಾಡಬೇಕು ಅಂತ ಐ ವಾಸ್ ಆಲ್ ಓವರ್ ದ ಪ್ಲೇಸ್. ಸ್ವಲ್ಪ ನರ್ವಸ್ನೆಸ್ ಇತ್ತು. ಬಟ್ ಈಗ ನಾವು ಬಿಗ್ ಬಾಸ್ ಎಲ್ಲ ವೋಟಿಂಗ್ ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆಯಲ್ಲ. ಸೊ ಇಲ್ಲೂ ಬಂದು ಹಕ್ಕು ನಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದೀವಿ ಅಷ್ಟೇ. ಆ್ಯಂಡ್ ಇಟ್ ಫೆಲ್ಟ್ ವೆರಿ ಈಸಿ. ಆ್ಯಂಡ್ ನಮಗೊಂದು ರೈಟ್ ಇದೆಯಲ್ಲ, ಅದನ್ನು ನಾವು ಕಳ್ಕೋಬಾರ್ದು ಯಾವತ್ತು. ಆ್ಯಂಡ್ ಎಲ್ಲರೂ ಮನೇಲಿ ಕೂತಿರೋರಿಗೆ ಅಥವಾ ವೋಟ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿರೋರಿಗೆಲ್ಲ ಹೇಳೋದು ಒಂದೇ, ನಿಮ್ಮ ಹಕ್ಕು ಇದು. ಆ್ಯಂಡ್ ಬಂದು ಅದನ್ನು ಚಲಾಯಿಸಿ ಆ್ಯಂಡ್ ವೋಟ್ ಮಾಡಿ, ಬಿಕಾಸ್ ನಮಗೆ ಒಬ್ಬ ಪ್ರಾಮಿಸಿಂಗ್ ಲೀಡರ್ ಬೇಕು. ಆ್ಯಂಡ್ ನಮ್ಮ ಕರ್ನಾಟಕ ಇನ್ನಷ್ಟು ಏಳಿಗೆ ಆಗಬೇಕು, ಗ್ರೋತ್ ಆಗಬೇಕು, ಅದಕ್ಕಾಗಿ ಒಬ್ಬ ಪ್ರಾಮಿಸಿಂಗ್ ಲೀಡರ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಕಮ್ ಆ್ಯಂಡ್ ವೋಟ್. 6 ಗಂಟೆವರೆಗೂ ಓಪನ್ ಇರುತ್ತೆ ಬೂತ್ ಎಲ್ಲ. ಸೊ ಬಂದು ವೋಟ್ ಮಾಡಿ ಅಷ್ಟೆ. ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಬೆಳಗ್ಗೆ ನಾವು ಸಾಕಷ್ಟು ಮತ ಕೇಂದ್ರಗಳಿಗೆ ಭೇಟಿ ಕೊಟ್ಟಿದ್ದೀವಿ, ಸಾಕಷ್ಟು ಹಿರಿಯ ಜನರು ಬಂದು ವೋಟ್ ಮಾಡ್ತಿದ್ದಾರೆ, ವೀಲ್ ಚೇರಲ್ಲಿ ಬಂದು ವೋಟ್ ಮಾಡ್ತಿದ್ದಾರೆ, ಸಪೋರ್ಟ್ ತಗೊಂಡು ಬಂದು ವೋಟ್ ಮಾಡ್ತಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಯುವಜನತೆ ವೋಟಿಂಗ್ ಇದರಲ್ಲಿ ಏನಾದರೂ ಒಂದು ಸ್ವಲ್ಪ ಹಿಂದೆ ಆಗ್ಬಿಟ್ಟಿದ್ದಾರೆ, ಕಮ್ಮಿ ನಂಬರ್ಸಲ್ಲಿ ವೋಟ್ ಮಾಡ್ತಾರಂತ ಒಂದು ರಿಪೋರ್ಟ್ಸ್ ಇದೆ ನಮಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಒಂದು ಜನರಿಗೆ?
ಅಂದರೆ ದೇ ಆರ್ ನಾಟ್ ಇಂಟ್ರೆಸ್ಟೆಡ್ ಆರ್ ಇನ್ವಾಲ್ವ್ ಅಂತ ಅನಿಸುತ್ತೆ ನನಗೆ ಯಂಗ್ಸ್ಟರ್ಸ್ ಪ್ರಾಬಬ್ಲಿ. ಬಿಕಾಸ್ ಇಲ್ಲೂ ನಾವು ನೋಡ್ತಾ ಇದ್ವಿ ಎಲ್ಲರೂ ವೀಲ್ ಚೇರಲ್ಲಿ ಬಂದು ನಡೆಯೋಕ್ಕಾಗದೇ ಇರೋರು ಬಂದು ಎಲ್ಲ ವೋಟ್ ಮಾಡ್ತಾ ಇದ್ದಾರೆ ಬಿಕಾಸ್ ಅವ್ರಿಗೆ ಇಂಪಾರ್ಟೆನ್ಸ್ ಗೊತ್ತಾಗಿದೆ. ಬಟ್ ನಮ್ಮ ಯಂಗ್ಸ್ಟರ್ಸ್ಗಿನ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ, ದೇ ಡೋಂಟ್ ಕೇರ್ ಅಂತ ಅನಿಸುತ್ತೆ. ಬಟ್ ಐ ಥಿಂಕ್ ಇಟ್ಸ್ ಟೈಮ್ ಫಾರ್ ದೆಮ್ ಟು ಕೇರ್, ಅಂದರೆ ಬಂದು ಏನು ನಡೀತಾ ಇದೆ ಪ್ರಪಂಚದಲ್ಲಿ ಅದನ್ನೆಲ್ಲ ತಿಳ್ಕೊಂಡು ವೋಟಿಂಗಲ್ಲಿ ಇನ್ವಾಲ್ವ್ ಆಗಿ ಎಲೆಕ್ಷನಲ್ಲಿ ಅದ್ರ ಬಗ್ಗೆ ತಿಳ್ಕೊಂಡು ಲೀಡರ್ಸ್ ಬಗ್ಗೆ ತಿಳ್ಕೊಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾ, ಯಂಗ್ಸ್ಟರ್ಸ್ ಸ್ವಲ್ಪ ನೋಡ್ತಾ ಇರೋದೇ ಕಮ್ಮಿ. ನಾವಿಲ್ಲಿ ಬಂದು ವೋಟ್ ಮಾಡಿ ಮಜಾ ಮಾಡೋದೆಲ್ಲ ಇದ್ದೇ ಇರುತ್ತೆ. ಇದು ಒಂದು ದಿನ ಎಲ್ಲ ಕೆಲಸಗಳನ್ನೂ ಬಿಟ್ಟು ವೋಟ್ ಮಾಡಿ ಅಂತ ಕೇಳ್ಕೋತೀನಿ. ಥ್ಯಾಂಕ್ ಯು ಸೋ ಮಚ್. ಇದಿಷ್ಟು ಆ ನಮ್ರತಾ ಗೌಡ ಅವರ ಮತ್ತು ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ಭರತ್ ಕೃಷ್ಣಪ್ಪ, ನ್ಯೂಸ್ ಫಾಸ್ಟ್. ನ್ಯೂಸ್ ಫಾಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.